ಐಪಿಎಲ್ ಸೀಸನ್ 14ರಲ್ಲಿ ಮುಂಬೈ ವಿರುದ್ಧ ಶುಭಾರಂಭ ಮಾಡಿದ ಆರ್ಸಿಬಿ ತಂಡಕ್ಕೆ ಇದೀಗ ಎರಡನೇ ಪಂದ್ಯ ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ನಾಳೆ ಚೆನ್ನೈನಲ್ಲಿ ನಡೆಯಲಿದೆ. ಮೊದಲ ಪಂದ್ಯದಲ್ಲಿ ಉತ್ತಮ ತಂಡದೊಂದಿಗೆ ಕಣಕ್ಕೆ ಇಳಿದಿದ್ದ ಆರ್ಸಿಬಿ ಎರಡನೇ ತಂಡದಲ್ಲಿ ಒಂದಿಷ್ಟು ಬದಲಾವಣೆ ಮಾಡಿಕೊಳ್ಳಲಿದೆಯಾ ಅಥವಾ ಮೊದಲ ಪಂದ್ಯದ ತಂಡವನ್ನೇ ಕಣಕ್ಕಿಳಿಸಲಿದೆಯಾ ಅನ್ನೋ ಕುತೂಹಲ ಇದೀಗ ಎಲ್ಲರಲ್ಲೂ ಮನೆ ಮಾಡಿದೆ. ಆದರೆ ಮೊದಲ ಪಂದ್ಯದಲ್ಲಿ ತೆಗೆದುಕೊಂಡ ರಿಸ್ಕ್ ಅನ್ನು ಇದೀಗ ಆರ್ಸಿಬಿ ತೆಗೆದುಕೊಳ್ಳುವುದಕ್ಕೆ ಚಾನ್ಸ್ ಇಲ್ಲ. ಯಾಕಂದ್ರೆ ಎಡಗೈ ಮತ್ತು ಬಲಗೈ ಕಾಂಬಿನೇಷನ್ಗಾಗಿ ಆರ್ಸಿಬಿ ವಿರಾಟ್ ಕೊಹ್ಲಿ ಜೊತೆಯಲ್ಲಿ ವಾಷಿಂಗ್ಟನ್ ಸುಂದರ್ ಅವರನ್ನು ಓಪನರ್ ಆಗಿ ಕಣಕ್ಕಿಳಿಸಿತ್ತು. ಆದರೆ ಮುಂದಿನ ಪಂದ್ಯದಲ್ಲಿ ಈ ರೀತಿ ರಿಸ್ಕ್ ತೆಗೆದುಕೊಳ್ಳಲು ಸಾಧ್ಯವಾಗೋದಿಲ್ಲ. ಈಗಾಗಲೇ ಪಡಿಕಲ್ ಕೂಡ ಫಿಟ್ ಆಗಿದ್ದು ಅಭ್ಯಾಸದಲ್ಲಿ ತೊಡಗಿಕೊಂಡಿದ್ದಾರೆ. ಇನ್ನು ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ಆರ್ಸಿಬಿ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಬಲಿಷ್ಠ ಆಟಗಾರರನ್ನು ಒಳಗೊಂಡು ತಂಡವನ್ನು ಕಣಕ್ಕೆ ಇಳಿಸಬೇಕಾಗಿರುವುದರಿಂದ ಹೈದರಾಬಾದ್ ವಿರುದ್ಧ ಯಾವ 11 ಆಟಗಾರರನ್ನು ಕಣಕ್ಕೆ ಇಳಿಸಬಹುದು ಅನ್ನೋ ಕುತೂಹಲ ಇದೀಗ ಆರ್ಸಿಬಿ ಅಭಿಮಾನಿಗಳಲ್ಲಿ ಇದೆ. ಹಾಗಾದರೆ 11ರ ಬಳಗದಲ್ಲಿ ಯಾವೆಲ್ಲ ಆಟಗಾರರು ನಾಳಿನ ಪಂದ್ಯದಲ್ಲಿ ಸ್ಥಾನ ಪಡೆಯಬಹುದು ಅನ್ನೋದನ್ನು ನಾವು ನೋಡೋಣ. ಇನ್ನು ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ಒಂದಿಷ್ಟು ಬ್ಯಾಟಿಂಗ್ ಬಲವನ್ನು ಹೆಚ್ಚಿಸಿಕೊಳ್ಳಬೇಕಾಗಿರುವುದರಿಂದ ಆರ್ಸಿಬಿ ಪ್ಲೇಯಿಂಗ್ ಇಲೆವೆನ್ನಲ್ಲಿ ವಿರಾಟ್ ಕೊಹ್ಲಿ ಜೊತೆಯಲ್ಲಿ ಓಪನರ್ ಆಗಿ ದೇವದತ್ ಪಡಿಕಲ್ ಬರಬೇಕು. ಮೂರನೇ ಕ್ರಮಾಂಕದಲ್ಲಿ ಫಿನ್ ಅಲೆನ್ ಬಂದರೆ ತಂಡಕ್ಕೆ ಒಂದಿಷ್ಟು ಬ್ಯಾಟಿಂಗ್ ಬಲ ತಂದುಕೊಡೋದಂತೂ ಗ್ಯಾರಂಟಿ. ಇನ್ನು ನಾಲ್ಕನೇ ಕ್ರಮಾಂಕದಲ್ಲಿ ರಜತ್ ಪಾಟಿದಾರ್ ಬರಬೇಕು. ರಜತ್ ಮೊದಲ ಪಂದ್ಯದಲ್ಲಿ ಉತ್ತಮ ಪ್ರದರ್ಶನ ತೋರಿಸುವ ಲಕ್ಷಣವನ್ನು ತೋರಿಸಿದ್ರು, ಆದರೆ ಔಟ್ ಆದರು. ಆದರೂ ರಜತ್ಗೆ ಇನ್ನೊಂದು ಅವಕಾಶ ನೀಡಿದ್ರೆ ಅವರು ಉತ್ತಮ ಪ್ರದರ್ಶನ ನೀಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ನಂತರದ ಕ್ರಮಾಂಕದಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಬಂದರೆ ತಂಡಕ್ಕೆ ಒಂದಿಷ್ಟು ರನ್ ಹೊಳೆ ಅರಿಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ಆರ್ಸಿಬಿ ಚೇಸಿಂಗ್ ಮಾಡೋದಾದರೆ ಆರನೇ ಕ್ರಮಾಂಕದಲ್ಲಿ ಎ ಬಿ ಡಿ ವಿಲಿಯರ್ಸ್ ಬರಬೇಕು. ಯಾಕಂದರೆ ತಂಡದ ಫಿನಿಷರ್ ಆಗಿ ಎ ಬಿ ಡಿ ಉತ್ತಮ ಕಾರ್ಯನಿರ್ವಹಿಸೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಆದರೆ ಆರ್ಸಿಬಿ ಮೊದಲು ಬ್ಯಾಟಿಂಗ್ ಮಾಡಿದರೆ ಎ ಬಿ ಡಿ ರಜತ್ ಪಾಟಿದಾರ್ ಜಾಗದಲ್ಲಿ ಬಂದರೆ ಸೂಕ್ತ. ಇನ್ನು ನಂತರದ ಸ್ಥಾನದಲ್ಲಿ ವಾಷಿಂಗ್ಟನ್ ಸುಂದರ್, ಕೇನ್ ಜೆಮಿನ್ಸನ್, ಹರ್ಷಲ್ ಪಟೇಲ್, ಯಜುವೇಂದ್ರ ಚಹಲ್, ಮೊಹಮ್ಮದ್ ಸಿರಾಜ್. ಇದು ಹೈದರಾಬಾದ್ ವಿರುದ್ಧದ ಪಂದ್ಯದಲ್ಲಿ ಆರ್ಸಿಬಿಯ ಪ್ಲೇಯಿಂಗ್ ಇಲೆವೆನ್ ಆಗಿದೆ. ಇನ್ನು ತಂಡದಲ್ಲಿ ಎರಡು ಬದಲಾವಣೆಗಳು ಸಹ ಮಾಡಿದ್ದೇವೆ. ಶಹಬಾಜ್ ಅಹಮದ್ ಜಾಗಕ್ಕೆ ದೇವದತ್ ಪಡಿಕಲ್ ಬಂದರೆ ಡ್ಯಾನಿಯಲ್ ಕ್ರಿಶ್ಚಿಯನ್ ಜಾಗಕ್ಕೆ ಫಿನ್ ಅಲೆನ್ ಅವರು ಬಂದಿದ್ದಾರೆ. ಇದು ಆರ್ಸಿಬಿ ತಂಡ ಎರಡನೇ ಪಂದ್ಯದ ಪ್ಲೇಯಿಂಗ್ ಇಲೆವೆನ್. ನಿಮ್ಮ ಪ್ರಕಾರ ನಾಳೆಯ ಪಂದ್ಯದಲ್ಲಿ ಆರ್ಸಿಬಿ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಯಾರೆಲ್ಲ ಸ್ಥಾನ ಪಡೆದುಕೊಳ್ಳಬೇಕು ಕಮೆಂಟ್ ಮಾಡಿ ತಿಳಿಸಿ.